ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮೊದಲಿಗೆ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವ ವಿಘ್ನೇಶ್ವರನನ್ನು ನೆನೆದು ಶ್ರೀ ಸ್ವಾಮಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗೋಣ. ನಾವು ಯಾವುದೇ ಕೆಲಸವನ್ನು ಮಾಡುವಾಗ ವಿಘ್ನಗಳು ಆಗಬಾರದೆಂದು ವಿಘ್ನೇಶ್ವರನನ್ನು ಪ್ರಾರ್ಥಿಸುತ್ತಾ ವಿಘ್ನ ನಿವಾರಕ ಶ್ರೀ ಗಣೇಶನನ್ನು ನೆನೆದು ಅಡೆತಡೆಗಳು ಬಾರದಂತೆ ಕಾಪಾಡು ಸ್ವಾಮಿ ಎಂದು ಬೇಡುತ್ತಾ ಸ್ವಾಮಿ ವಿಘ್ನೇಶ್ವರನ ಪಾದರಗಳಿಗೆ ನಮಿಸುತ್ತಾ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗೋಣ. ಕಪ್ಪು ಗಂಧವನ್ನು ಕೈಯಲ್ಲಿ ಕೊಟ್ಟು ತಪ್ಪುಗಳನ್ನು ಮನ್ನಿಸುವ ಕಡಲ ತೀರದ ಪ್ರಕೃತಿ ಮಡಿಲಲ್ಲಿ ನಲಿದಾಡುತ್ತಾ ಶಿವದೂತನಾಗಿ ಬಂದಂತಹ ಜಗದೊಡೆಯ ಬಂಡಿ ಬಾನ ಕೇಳುವನಲ್ಲ, ಚಕ್ಕಲಿ ಬೇಡ ಬೇಡ ಎನ್ನುವನಲ್ಲ, ಭಕ್ತಿಯಿಂದ ಕೈ ಮುಗಿದು ಬೇಡಿದರೆ ಓಡೋಡಿ ಬರುವನು ಕಷ್ಟ ನಿವಾರಕ ಜಗದೊಡೆಯ ನನ್ನಜ್ಜ ಸ್ವಾಮಿ ಕೊರಗಜ್ಜ. ಶರಣು ಸ್ವಾಮಿ ಶರಣು ಸ್ವಾಮಿ ಕೊರಗಜ್ಜನ ಪಾದರಗಳಿಗೆ ನಮನವನ್ನು ಸಲ್ಲಿಸುತ್ತಾ ಭಕ್ತಿಯಿಂದ ಬೇಡಿಕೊಳ್ಳೋಣ ಸ್ವಾಮಿ ಅಜ್ಜನನ್ನು. ಕಾಪುಲೆ ಸ್ವಾಮಿ ಕೊರಗಜ್ಜ ಕಾಪುಲೆ. ಶ್ರೀ ನವೋದಯ ಕಲಾವಿದರು ಕುಡ್ಲ. ಶ್ರೀ ನವೋದಯ ಕುಟುಂಬವು ನೀವು ಕಂಡಂತೆ ವರ್ಷಾನುವರ್ಷಗಳಿಂದ ಈವೆಂಟ್ಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಶ್ರೀ ನವೋದಯ ಕುಟುಂಬದ ಮೇಲೆ ನೀವು ಇಟ್ಟಿರುವ ನನ್ನ ಎಲ್ಲ ಪ್ರೀತಿಯ ಗಾಯಕ ಗಾಯಕಿಯರಿಗೂ ಬೆಂಬಲಿಗರಿಗೂ ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ಶ್ರೀ ನವೋದಯ ಕಲಾವಿದರು ಕುಡ್ಲ ಎಂದೆಂದಿಗೂ ಚಿರಋಣಿ. ಹಾಗೆಯೇ ನಮ್ಮ ನಲ್ಮೆಯ ಕುಟುಂಬದ ಸದಸ್ಯರು ನಮ್ಮ ಕಾರ್ಯಕ್ರಮದಲ್ಲಿ ಅಡೆತಡೆಯಾಗದಂತೆ, ಮನ ನೋಯಿಸದಂತೆ, ಗೆದ್ದರೆ ಹಿಗ್ಗದಂತೆ, ಸೋತರೆ ಕುಗ್ಗದಂತೆ ಬೆನ್ನ ಹಿಂದೆ ನಿಂತು ನಮಗೆ ಪ್ರೋತ್ಸಾಹಿಸುವ ನಮ್ಮ ಕುಟುಂಬದ ಪ್ರೀತಿಯ ನನ್ನ ಎಲ್ಲ ಸದಸ್ಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಅಮ್ಮನ ಸವಿ ನೆನಪು ಯಾರಿಗೆ ಇಲ್ಲ ಹೇಳಿ? ಅಮ್ಮನಿಲ್ಲದ ಅರಮನೆ ಸೆರೆಮನೆ ಇದ್ದಂತೆ ನಮಗೆ. ಅಮ್ಮನ ಸವಿ ನೆನಪು ಕಲ್ಲು ಸಕ್ಕರೆ ಬಾಯಿಗೆ ಇಟ್ಟಂತೆ. ಅಮ್ಮ ಬಾಳೆ ಮರ ಇದ್ದಂತೆ. ಮರವೊಂದೇ, ಬಾಳೆಗೊನೆಯಲ್ಲಿ ನೂರಾರು ಬಾಳೆಹಣ್ಣುಗಳು. ಒಂದರ ಜೊತೆಯಲ್ಲಿ ಮತ್ತೊಂದು ಮಗದೊಂದು ಇದ್ದಂತೆ ಅಮ್ಮನನ್ನು ಅಪ್ಪಿಕೊಂಡು ಹುಟ್ಟಿ ಬರುತ್ತವೆ ಬಾಳೆಕಾಯಿಗಳು. ಬಾಳೆಕಾಯಿಗಳು ಕೊನೆಯಲ್ಲಿ ಹಣ್ಣಾದರೂ ಅಮ್ಮನ ಪ್ರೀತಿಯಿಂದ, ಅಮ್ಮನ ಸವಿ ನೆನಪಿನಿಂದ ಅಮ್ಮನ ಜೊತೆಯಲ್ಲೇ ಇರುತ್ತಾಳೆ. ಅವಳ ಸವಿ ನೆನಪಿನಲ್ಲೇ ನಿಂತಿರುತ್ತಾರೆ. ತಾಯಿ ತನ್ನ ಮಕ್ಕಳನ್ನು ಎಂದಿಗೂ ಮೊದಲು ಕಡಿಯಲು ಬಿಡುವುದಿಲ್ಲ. ಹಾಗೆ ತಾಯಿ ಬಾಳೆ ಮರವು ಮೊದಲು ಬಲಿಯಾಗಿ ನಂತರ ಮಕ್ಕಳನ್ನು ಕಡೆದುಕೊಂಡು ಹೋದರೂ ಗೊತ್ತಾಗುವುದಿಲ್ಲ ಆ ತಾಯಿಗೆ. ನನ್ನ ಮಕ್ಕಳನ್ನು ಕಡಿಯಬೇಕಾದರೆ ಮೊದಲು ನನ್ನನ್ನು ಕಡಿಯಿರಿ ಎಂದು ತಾಯಿ ಧೈರ್ಯದಿಂದ ನಿಲ್ಲುತ್ತಾಳೆ. ಇದಕ್ಕೆ ಉದಾಹರಣೆ ಬಾಳೆ ಮರ. ಬಾಳೆ ಮರವನ್ನು ಕಡಿಯದೆ ಬಾಳೆಗೊನೆಯನ್ನು ಯಾರೂ ಕಡಿಯುವುದಿಲ್ಲ. ಹಾಗೆಯೇ ತಾಯಿ ಪ್ರೀತಿ ಎಷ್ಟು ದೊಡ್ಡದು ಒಮ್ಮೆ ಆಲೋಚನೆ ಮಾಡಿ ನೋಡಿ. ತನ್ನ ಪ್ರಾಣ ಹೋದ ಮೇಲೆ ಮಕ್ಕಳ ಪ್ರಾಣ ಹೋಗಲಿ ಎಂದು ಬಯಸುವ ತಾಯಿ ಬಾಳೆ ಮರ. ಹಾಗಾಗಿ ಅಮ್ಮನ ಸವಿ ನೆನಪು ಈ ದಿನ ನಮ್ಮೆಲ್ಲರ ಪಾಲಿಗೆ ಸದಾ ಮನಸ್ಸಿನಲ್ಲಿ ಅವಳ ಬಾಳಿ ಬದುಕಿದ ದಿನಗಳನ್ನು ನೆನಪಿಸಿಕೊಂಡು ಮತ್ತೊಂದು ಜನ್ಮ ಇದ್ದರೆ ಮಕ್ಕಳಾಗೋಣ ಆ ತಾಯಿಗೆ ನಾವು. ತಾಯಿ ಇಲ್ಲದ ಬದುಕು ಗೂಡು ಇಲ್ಲದ ಗಿಳಿ ಒಂದು ಮೊಟ್ಟೆ ಇಟ್ಟ ಹಾಗೆ ನಮ್ಮ ಬದುಕು. ಗೂಡು ಇಲ್ಲದ ಮರದ ರೆಂಬೆ ಮೇಲೆ ಮೊಟ್ಟೆ ಇಟ್ಟರೆ ಮೊಟ್ಟೆ ಕೆಳಗೆ ಬಿದ್ದು ಒಡೆದು ಹೋಗುತ್ತೆ. ಹಾಗೆಯೇ ಅಮ್ಮ ಇಲ್ಲದ ಜೀವನ ಕೂಡ ಅಷ್ಟೇ ನಮ್ಮದು. ಅಮ್ಮನ ಮಡಿಲಲ್ಲಿ ಅದೆಷ್ಟು ಆನಂದ, ಅದೆಷ್ಟು ಸಂತೋಷ, ಸ್ವರ್ಗವೇ ಧರೆಗಿಳಿದಂತೆ ಅಮ್ಮನ ಮಡಿಲು. ಅಂಬೆಗಾಲು ಇಟ್ಟು ನಡೆದಾಡುವಾಗ ಅಮ್ಮ ತನ್ನ ಸೊಂಟದ ಮೇಲೆ ಕುಳಿಸಿಕೊಂಡು ಚಂದಿರನನ್ನು ತೋರಿಸುತ್ತಾ ತುತ್ತನ್ನು ಇಟ್ಟಳು ಬಾಯಿಗೆ. ಪ್ರೀತಿಯಿಂದ ಎಂದಾದರೂ ಒಂದು ದಿನ ಮುಪ್ಪಿನ ವೇಳೆಯಲ್ಲಿ ಕುಳಿತಿದ್ದ ತಾಯಿಗೆ ಪ್ರೀತಿಯಿಂದ ಕೈತೆತ್ತು ಕೊಟ್ಟಿರುವುದು ಯಾರಿಗೆ ನೆನಪಿದೆ? ಮುಪ್ಪಿನ ವೇಳೆಯಲ್ಲಿ ಪುಟ್ಟ ಮಕ್ಕಳಂತೆ ಹಾಡುವ ತಾಯಿಗೆ ಪ್ರೀತಿಯಿಂದ ಮುತ್ತಿಟ್ಟು ತುತ್ತು ಅನ್ನ ಕೊಟ್ಟರೆ ಅದೆಷ್ಟು ಸಂತೋಷ ಪಡುವಳು ತಾಯಿ. ಅದೆಷ್ಟು ಆಸೆ ಇಟ್ಟುಕೊಂಡು ಬದುಕುತ್ತಾ ಇರುತ್ತಾಳೆ ತಾಯಿ. ಅಮ್ಮ, ನಿನ್ನ ಆಸೆ ಏನು ಎಂದು ಕೇಳದೆ ಅನಾಥಾಶ್ರಮಕ್ಕೆ ಬಿಡುವ ಜನರು ಎಷ್ಟೋ ಜನ ಇದ್ದಾರೆ. ತಾಯಿಯ ಕಣ್ಣೀರು ನಮ್ಮನ್ನು ಒಳ್ಳೆದಾಗುವುದಕ್ಕೆ ಎಂದಿಗೂ ಬಿಡುವುದಿಲ್ಲ. ಅಮ್ಮನ ಆಜ್ಞೆಯನ್ನು ಮೀರಿದವರು ಈ ಭೂಮಿಯ ಮೇಲೆ ಬದುಕಿದರೆಷ್ಟು ಬಿಟ್ಟರೆಷ್ಟು. ಅಮ್ಮನ ಒಂದು ಆಶೀರ್ವಾದ 336 ಕೋಟಿ ದೇವರುಗಳಿಗೆ ಸಮ. ಅಮ್ಮನ ಆಶೀರ್ವಾದ ಮಿಗಿಲಾದದ್ದು.
ಈ ದಿನ ಅಮ್ಮಂದಿರ ನೆನಪುಗಳನ್ನು ಮಾಡಿಕೊಳ್ಳೋಣ. ನಾವು ನೀವೆಲ್ಲ ಸೇರಿ ಅಮ್ಮನ ಸವಿ ನೆನಪು ನಮ್ಮ ಶ್ರೀ ನವೋದಯ ಕಲಾವಿದರು ಕೂಡ ಈ ವೇದಿಕೆಯಲ್ಲಿ ವಿಜೃಂಭಣೆಯಂದಿ ಅಮ್ಮನ ಸವಿ ನೆನಪನ್ನು ಎಲ್ಲ ನನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಅಮ್ಮನ ಸವಿ ನೆನಪಿನ ಈ ದಿನ ಶುಭ ದಿನ, ಈ ಸುದಿನ ನಮ್ಮೆಲ್ಲರ ಬದುಕಿನ ಹೊಸ ದಿನ ಅಮ್ಮನ ಸವಿ ನೆನಪು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.